ಮಾತಿನಲ್ಲಿ ಆಹಾ ಎಂತ ಸುಖವಿದೆಯೋ ಅಮ್ಮ, ನೀನಾಡು ಮಾತಿನಲ್ಲಿ ಆಹಾ ಎಂತ ಸುಖವಿದೆಯೋ ಒಂದೇ ಜೀವ ಎರಡು ದೇಹ ಎಂದು ನೀತಿ ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಎನ್ಮನವಾಣಿ ಸೇರೆ ಬಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲೋ ನಿನ್ನ ಬಳಿಯಲ್ಲಿ ನಾನಿರಲೋ ಬಂಗಾರವೇತಕ್ಕೆ ಬಂಗಾರವೇತಕ್ಕೆ ನಲ್ಲೇ ನೀನಿರಲೋ ನಿನ್ನ ಬಳಿಯಲ್ಲಿ ನಾನಿರಲೋ ನೀನಾಡ ಮಾತಿನಲ್ಲಿ ಆಹಾ ಎಂತ ಸುಖವಿದೆಯೋ ನೀನಾಡ ಮಾತಿನಲ್ಲಿ ಆಹಾ ಎಂತ ಸುಖವಿದೆಯೋ ಒಂದೇ ಜೀವ ಎರಡು ದೇಹ ಎಂದು ಪ್ರೀತಿ ಪದ್ಮ ಸ್ವಾಮಿ, ಸುಂದರ ಲೋಕದ ಸೌಂದರ್ಯ ದೇವಿ ಒಲಿದು ನೀ ಬಾರೆ ಎನ್ಮನವಾಣಿ ಸೇರೆ ಎನ್ಮನವಾಣಿ ಸೇರೆ ಅತ್ತ ನೋಡು ದೇವ, ನನ್ನ ತಂದೆಯ ಮನೆಯ ವೈಭವವನ್ನು. ಪದ್ಮ, ಅಲ್ಲಿಗೆ ತಾನೇ ಹೋಗುತ್ತಿರುವುದು ನಾವು. ತಂದೆಯ ಮನೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ನನ್ನ ಮನಸ್ಸು ಸಂತೋಷ ಸಾಗರದಲ್ಲಿ ತೇಲಾಡುತ್ತಿರುವುದು. ಪದ್ಮ, ಅಲ್ಲಿ ನೋಡು, ದಕ್ಷ ಲೋಕವು ಎಷ್ಟು ಸುಂದರವಾಗಿ ಕಾಣುತ್ತಿದೆ. ಆ ಸುಂದರವಾಗಿ ಕಾಣುವ ಯಜ್ಞಕ್ಕೆ ನಾವಿಬ್ಬರು ಹೋಗೋಣವೇ? ಹಾಗೆ ಆಗಲಿ ಸ್ವಾಮಿ, ಬನ್ನಿರಿ ಹೋಗೋಣ. ಗಾನ ಕೋಗಿಲೆ ನಿನಗೆ ಏನು ಹೇಳಲಿ ಜಾಣ ಕೋಗಿಲೆ ನಿನಗೆ ಏನು ನೀಡಲಿ
ನಮಕೆ ಅಸಾಧ್ಯ ಜೋಪಾನ. ಪದ್ಮ ಗಾನ ಕೋಗಿಲೆ ನಿನಗೆ ಏನು ಹೇಳಲಿ? ಮುದ್ದು ಕೋಗಿಲೆ ನಿನಗೆ ಏನು ಹೇಳಲಿ? ಮತ್ತ ಬೀಸಿದ ಸುಮ ಬಾಣ ಎದೆಯಲ್ಲಿ ತನ ನನ್ನ ರತಿಗಾನ. ಮತ್ತ ಬೀಸಿದ ಸುಮ ಬಾಣ ಎದೆಯಲ್ಲಿ ತನ ನನ್ನ ರತಿಗಾನ. ಆ ಪ್ರೇಮ ಸ್ವರ್ಗದಲ್ಲೇ ಒಡಲಲ್ಲಿ ವಿರಹದ ಕಾಲೆ. ಕೋಗಿಲೆ ನಿನಗೆ ಏನು ಹೇಳಲಿ? ಯಾನ ಕೋಗಿಲೆ ನಿನಗೆ ಏನು ಹೇಳಲಿ? ಮುದ್ದು ಕೋಗಿಲೆ ನಿನಗೆ ಏನು ನೀಡಲಿ? ಸ್ವಾಮಿ ನಾವಿನ್ನು ಹೋಗೋಣವೇ? ಹೋಗೋಣ. ನಡಿ. हम भैरवी शक्तिये नमः दुर्गाये ये स्वाहा ह्रीं चंडिका शक्तिये नमः दुर्गाये ये स्वाहा ವಜ್ರಬಂಧದ ಮಹಾಯಜ್ಞದೊಳ್ ಪ್ರಜ್ವಲಿಪವಯಂ ಕರವೈ ರವಿಯ ಸೂರಧಿ ಆ ವಜ್ರಮಕುಟಾಂಬ್ಯೆಯ ಭಜಿಸಿ ವಜ್ರಮಕುಟಾಂಬ್ಯೆಯ ಭಜಿಸಿ ದೋಜ್ಜಟಿಯ ಬಂಧಿಸುವೆ ಮಹಾ ಭೈರವಿಯ ಯಜ್ಞದೊಳ್ ಆ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ಎನ್ನ ಮೇಲಿರುವಾಗ ಮಹಾಪ್ರಚಂಡನೆಂದು ಹೆಸರಾಂತಹ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವರ ಮಂತ್ರೋಚ್ಚಾರ, ಬ್ರಹ್ಮಚಾರಣೆ ಮೊದಲಾದ ಅದ್ಭುತ ಪರಾಕ್ರಮಗಳಿಂದ ಕೂಡಿದ ಧಿಕ್ಕಾರವಾಹ ಪರಶಿವನಿಗೆ. ಭೃಗುದೇವ, ಯಜ್ಞ ಕಾರ್ಯವು ಸಾಂಗವಾಗಿ ನೆರವೇರಲಿ. ಪಾಪೋಚ್ಚದೇಹಿ, ನೆನದ ಮಾತ್ರದಲ್ಲಿ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುವೀರನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಘಮಾರುತನು ಮಿಂಚುಗುಡುಗಳಿಂದ ಕೂಡಿದ ಮಳೆಯು ತನ್ನಿಚ್ಛೆಯಂತೆ ಬೋರ್ಕರಿದು ಬೀಳುವಾಗ ಸಣ್ಣ ಸಣ್ಣ ಸುಳಿಯಂದಿರು ತಡೆಯುವುದಿಲ್ಲ. ಅಂತೆಯೇ ನಿರ್ವಿಘ್ನವಾಗಿ ನಡೆಯುವ ಈ ದಕ್ಷಮಾರಣ ಮಹಾಯಜ್ಞವನ್ನು ತಡೆಯುವರಾರು? ಬಾಬು ಜಟಾಧಾರಿ, ನೀನಲ್ಲವೇ ನನ್ನ ಯಜ್ಞ ಪೂಜಾ ಹರಹರನಾದ ಗುರುದೇವ. ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ?
ಭವಾನಿ ಅರಸನಿಗೆ ಯಜ್ಞ ವಿರೋಧವಾದ ಯಜ್ಞವು ಎಂದೆಂದಿಗೂ ಫಲಿಸಲಾರದು. ಭವಾನಿ ಯಾರು? ಅವಳ ಅರಸನ್ ಯಾರು? ಭವಾನಿಯೇ ನಿನ್ನ ಮಗಳು, ಅವಳೇ ಅರಸನೇ ನಿನ್ನ ಜಾಮತನಾದ ಸಾಂಬಶಿವನು. ಪರಮೇಷ್ಠಿಯೇ, ಆ ನನ್ನ ಸಾಂಬಶಿವನಿಗೇಕೆ ಈ ದಕ್ಷ ಯಜ್ಞದ ಆಸೆ? ಜಾಲ ಬ್ರಹ್ಮ ಅದೇಕೆ ಬರಲಿಲ್ಲ ಆ ನಾರಾಯಣನು? ಬರೆಯದನೋ ಆ ವಿಷ್ಣುವನು ಅದೇಕೆ ತೆರವು ಮಾಡಿದನೋ ನಾ ಕಾಣೆ. ನೀ ಬರುವಾಗ ಜನಾರ್ದನನು ಏನೆಂದು ಹೇಳಿದ? ಖಂಡಿತ ಭಾವದಿಂದ ಮನ್ನಿಸಿ ಖಂಡಿತ ಬರುವನೆಂದು ಹೇಳಿದನು. ಭೃಗುದೇವ, ಎಬ್ಬುಲಿಯ ನಾಲಿಗೆ ಹೊಂಬಣ್ಣದಂತೆ ಯಜ್ಞೇಶ್ವರನ ಜೀವಾಗ್ರವು ಬೆಳಗಲಿ. ಜೈ ಭೈರವಿ. हम भैरवी शक्तिये नमः दुर्गाये स्वाहा ह्रीं चंडिका शक्तिये नमः दुर्गाये स्वाहा. ಅಪ್ಪ, ಸತಿ, ಅಕ್ಷಮಾಲವನ್ನು ನಿಲ್ಲಿಸಬೇಡ. ದಕ್ಷ ದೇವನನ್ನು ಬಲಾತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ದಕ್ಷದೇವ ನನ್ನ ಪಾಲನ ದೈವ. ದಕ್ಷ ದೇವನು ನಿನ್ನ ಭಾಗದ ವೃತ್ತ. ಮೃತ್ಯುಂಜಯನಲ್ಲಿ ಬೈರಬೇಡ. ಯಜ್ಞ ವಿಜಯನಲ್ಲಿ ಹೊರಬೇಡ ಸತಿ. ಪತಿನಿಂದನೆ ಮಾಡುವ ದ್ವೇಷಿ. ನಿಂದೇನು ಮಾಡುವ ದ್ರೋಹಿ. ಪರಶಿವನನ್ನೇ ಮರೆತ ಘಾತುಕ. ಹೊರ ತಂದೆಯನ್ನೇ ಮರೆತ ಘಾತುಕಿ. ನನ್ನ ತಂದೆ ಅಲ್ಲ. ಏನಂದೆ? ನೀನು ನನ್ನ ತಂದೆಯಲ್ಲ, ತಂದೆಯಲ್ಲ, ತಂದೆಯಲ್ಲ. ಹೋಗೋದರೆ ನೀನು ನನಗೆ ಮಗಳಲ್ಲ. ಆಪ್ತಳಾಗು. ದಕ್ಷ, ನೀನು ಮಾಡುತ್ತಿರುವ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ವಿಷ್ಣು ಮೊದಲ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ, ನನ್ನ ಪತಿಯಾದ ಮೂತೇಶ್ವರಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ. ನಿನ್ನ ಋತಾಜ್ಞೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಪೂಜ್ಯೇಶ್ವರಲ್ಲವೇ ಈ ದಕ್ಷ ಬ್ರಹ್ಮ. ಅಲ್ಲಿ ಕಾಣುವ ಯಜ್ಞಾಧಿಕಾರಿಯೇ ಭೃಗುದೇವ. ಎಚ್ಚರಿಕೆ, ಕ್ಷಮಿಸಿರುವೆನು. ದಕ್ಷ, ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಅಂತ ಬೇಡ. ಹೋದರೆ ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಅಭಿಲಾಷೆಯಿಂದ ಒಂದು ದುರಂತರ ದಾಖ್ಯೆಯನ್ನು ನಿರ್ಮಿಸಿದನೋ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ನನಗೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಅಂತಹ ಪವಿತ್ರವಾದ ಗಂಗಾ ಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು. ಗೌರಿ,
ತೀರನಲ್ಲೊಳ್ಳು ಸಾಗುತ್ತ ಬರುವ ಭೂದೇತನನ್ನು ಸಾಗುತ್ತ ಬರುವ ಭೂದೇತನನ್ನು ಗೌರಿ ಕಳವಾದು ಎಂದು ಕಾಣಚ್ಚಂದಲೇ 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 ದಕ್ಷ ಧನಬಲ್ಲ ನಿನದು ಘೋರ ಪಾತಕ ದಕ್ಷ ಧನಬಲ್ಲ ನಿನದು ಘೋರ ಪಾತಕ ವಿಷನಾದದಿಂದ ದಕ್ಷ ಸಾಧೆ ಧೂರ್ತನಾದ್ಯಯ ಸಾರುತ್ತ ಬರುವ ಶೂಲಾಂಗದಿಂದ ಧೂರ್ತನಾದ್ಯಯ ಸಾರುತ್ತ ಬರುವ ಶೂಲಾಂಗದಿಂದ ದಕ್ಷ ಧನಬಲ್ಲನಿನದು ಘೋರ ಪಾತಕ ಘೋರ ಪಾತಕ ಘೋರ ದಿಗ್ದರ್ಶನದ ಹಬಲೆ ಭಿಕ್ಷುಕರನ್ನು ಕೈ ಹಿಡಿದ ಭಿಕ್ಷುಕಿ ಭಿಕ್ಷುಕರನ್ನು ಕೈ ಹಿಡಿದ ಭಿಕ್ಷುಕಿ ಪದ್ಮೋಖರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮ ಗಂಧವನ್ನು ಬಲ್ಲದೆ ಅವನೇನು ಬಲ್ಲ ಆ ದರಿದ್ರ ಪರಶವನ ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಸಗೆಟ್ಟು ಹಂಬಲಿಸಬೇಡ ದರಿದ್ರದ ಪುಣ್ಯನಿಧಿಯು ಆ ನನ್ನ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು ಗೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ ಸ್ಥಿರಳ ಹೋಗು ನಿನ್ನ ಪತಿ ಪರಶಿವನ ರಕ್ತ ಧೋರಗಳೇ ಹೋದ್ಯ ರಸ ಅವನ ಮಹತ್ತರವಾದ ಕರುಳುಗಳ ಯಜ್ಞ ಕುಂಡ ಅಲ್ಲಿ ಕಾಣು ಒಟಿಲುಗಳೇ ಒಟಿಲು ಬೆರಳುಗಳೇ ಯಜ್ಞೇಶ್ವರನು ಪ್ರತಿಷ್ಠೆ ಮಾಡುವ ಸಂಮಿತ್ತುಗಳು ಸಣ್ಣ ಸಣ್ಣ ಗ್ರಂಥಗಳೇ ತಿಲೆಗಳು ಆ ದೂರ್ಜಟೆಯ ಕೇಸರಾಶಿಯೇ ದರ್ಭಾಂಕುರಗಳು ಅವನನ್ನು ಬಳಸಿರುವ ಅಷ್ಟ ಮಹಾಕೋಟಿ ಗಣಗಳನ್ನೇ ಯಜ್ಞಕ್ಕೆ ಹವಿರ್ಭಾಗವೆಂದು ಭಾವಿಸಿರುವ ಈ ಯಜ್ಞವನ್ನು ನೋಡು ಗೌರಿ ಜೈ ಭೈರವಿ ಮನೋ ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ನಿಶ್ಶಬ್ದವಾಗಿರುವುದು ಪಾತಾಳ ನದಿಯಂತೆ ಭಾರ್ಗವಿಯ ಬೇಡ ಮಾಡವಿಘಾತ ಇದೊಂದು ಬಾರಿ ಶಿವನಾಮವನ್ನು ಕೆಂಕಿ ಎಚ್ಚರನಾಗು ಇಲ್ಲವಾದರೆ ಹಾಡಾಗಿ ಹೋಗಿ ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ ಶಂಕರ ಪರಮೇಶ್ವರ ನಾನಿನ್ನು ಕೈಲಾಸಕ್ಕೆ ಬರಲಾರೆ ನನ್ನ ಅಪರಾಧವನ್ನು ಮನ್ನಿಸು ಅಪರಾಧವನ್ನು ಮನ್ನಿಸು ದೇವಾ ಸಹಿಸಲಾರನೆ ಅಪಮಾನವಾ ಸಹಿಸಲಾರನೆ ಅಪಮಾನವಾ ಪ್ರಳಯ ರುದ್ರನೇ ಬಾ ಓ ತಾಂಡವೇಶ್ವರನೇ ಬಾ ಮೂಲಪಾಣಿಯೇ ಬಾ ಓ ಪಾಲಲೋಚನನೇ ಬಾ ಮೊರೆಯ ಕೇಳಿಸೋ ಕರುಣೆ ತೋರಿಸೋ ನ್ಯಾಯ ನೀತಿ ಉಳಿಸೋ ಈ ದುಷ್ಟ ಕೂಟದಲ್ಲಿ ಪ್ರಳಯ ರುದ್ರನೇ ಬಾ ಓ ತಾಂಡವೇಶ್ವರನೇ ಬಾ
ಓಂ ನಮಃ ಶಿವಾಯ. ದೋಷದಿಂದ ಸ್ತಬ್ಧನಾಗು. ಶಿವಸತ್ಯರನ್ನು ಒತ್ತು ಮೆರೆಯುವ ಶಕ್ತಿನ ದ್ರೋಹಿ. ಜಡೆಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸಿದ ವಿಘಾತ. ವಿಷಯವನ್ನು ಮರೆಮಾಚಿ ಶೃಂಗಾರನಾಗಿ ಕಾಣುವ ಕಾಲಭುಜಂಗನಲ್ಲವೇ ನೀನು? ಧಿಕ್ಕಾರನಂದೀಶ್ವರ, ಸಣ್ಣ ಸಣ್ಣ ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ಅನಾಥ, ನಿನಗೇಕ ಈ ಸುವಿವೇಕದ ವಿಚಾರ? ನೀನೇನು ದಕ್ಷನಂತೆ ರಾಜನೋ ಅಥವಾ ಈ ಭೃಗುವಿನಂತೆ ಪೂಜ್ಯನೋ? ಭೃಗು, ಕಣ್ಣೊಂದು ಹಾಳಾಯಿತು ಅವರಿರುವರ ಕೋಪದಲ್ಲಿ. ನಿನಗಾಗುವುದು ಇನ್ನುಳಿದ 2 ಕಣ್ಣುಗಳಿಗೆ ದೀಕ್ಷೆ. ದೂತ, ಯಾರು ನಿನ್ನ ಮಾತು? ನಿನ್ನ ತನುಮನವನ್ನು ಯಜ್ಞದೇವಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ಭೃಗು, ಸಂಧಿಸುವನು ಶೀಘ್ರದಲ್ಲಿ. ಮುಂದೆ ನಿನಗಾಗುವುದು ಪ್ರಾಯಶ್ಚಿತ್ತ. ಮಡಲಿನಿಂದ ಕೂಡಿದ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮ ಕಿಂಚಲು ಅವಿಚಾರದಿಂದ ಕೂಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತು. ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ದಕ್ಷನು ಮಗಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ. ಪರಮೇಶ್ವರ, ಪರಿಭವ ಏನು? ದಕ್ಷ ಬ್ರಹ್ಮನ ಯಜ್ಞ ಶಾಲೆಯಲ್ಲಿ ಪರಿಭವ ಆಯ್ತೆ ನಮ್ಮ ಶರಣರಿಗೆ? ಸಂಶಯವೇನು ಪರಮಾತ್ಮ? ಜಗನ್ಮಾತಾ ಸತಿಯೂ ಸಹ ಆತ್ಮಜ್ಯೋತಿಯಲ್ಲಿ ಬೆರೆದಳು. ಸಂಶಯ? ದಕ್ಷ ಯಜ್ಞಕ್ಕೆ 1 ಬಾರಿ ಬಯಲನ್ನು ಚಿಮ್ಮಿಸಿದರೆ ಮತ್ತೊಂದು ಬಾರಿ ಕ್ಷಮಿಸಿದನ ದಕ್ಷ. ಜೈ ವೀರಭದ್ರ. ಜೈ ಜೈ ದೇವ ವರನುತ ಜನಕ, ತ್ರಿಜನ ನಾನು ವರ ಪರ ಶಿವ ಭಜಕ. ಜೈ ಜೈ ದೇವ ವರನುತ ಜನಕ, ತ್ರಿಜನ ನಾನು ವರ ಪರ ಶಿವ ಭಜಕ. ಜೈ ಸುಡಗುಡದಲ್ಲಿ ಮದ ಮುಖರ, ಜೈ ಸುಡಗುಡದಲ್ಲಿ ಮದ ಮುಖರ, ವರದಲ್ಲಿ ಬೇಡಿದ ಶಿವನೆದುವ. ಜೈ ಸುಡಗುಡದಲ್ಲಿ ಮದ ಮುಖರ, ವರದಲ್ಲಿ ಬೇಡಿದ ಶಿವನೆದುವ. ಜಯ ವಿಲಾಸವ ಮುದದಲ್ಲಿ ತರುವೆ, ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಜಯ ಜೈ ಜೈ ದೇವ ವರನುತ ಜನಕ, ತ್ರಿಜನ ನಾನು ವರ ಪರ ಶಿವ ಭಜಕ. ಜೈ ಜೈ ದೇವ. ಪರಮಾತ್ಮನಿಗೆ ನಮಸ್ಕರಿಸುವನು. ಹಪ್ಪಡೆ ಏನು? ವೀರಭದ್ರ ಕುಮಾರ, ವಜ್ರ ಬಂಧದ ಜಟಾನು ಶಬ್ದದಿಂದ ಉದ್ಭವಿಸಿದ ಧೀರ, ಕಠೋರವಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಸಾರ್ಥಕವಾಗುವ ಕಾಲವು ಹುಟ್ಟಿದಾಗಲೇ ಸಮೀಪಿಸಿತು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವ್ಯಾವುದು? ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಬಾಲೆಂದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಶಾಂತನಾಗು ವೀರೇಶ. ಕಗ್ಗಲ್ಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರದ ಮಧ್ಯದಲ್ಲಿ ಮೊರೆದೇಳುತ್ತಿರುವ ಜ್ವಾಲಾಮುಖಿಯಂತೆ ರಭಸದಿಂದ ಹರಿತಾಡುತ್ತಿರುವ ನಿನ್ನ ಉಚ್ಛ್ವಾಸೆಯನ್ನು ನಿಲ್ಲಿಸು. ಕಾರ್ಮುಗಿಲ ಮಧ್ಯದಲ್ಲಿ ಕವಕವಿಸುತ್ತಿರುವ ಸೂರ್ಯನ ಪ್ರಕಾಶದಂತೆ
ಪ್ರಕಾಶದಂತೆ ಪ್ರಜ್ವಲಿಸುತ್ತಿರುವ ಅರುಣ ಚಾವಿಯ ಕಂಗಳ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ಪರೇಶ. ಒಡೆಯಲೆ ಬ್ರಹ್ಮಾಂಡ ಕೋಟಿಗಳು ಭದ್ರದೇವನ ನೋಟದಿಂದ ಮಹೇಂದ್ರನ ಐರಾವತದ ಮೇಲೆ ದಶಗಟ್ಟಿ ಸಂಚರಿಸಲಿ. ಸ್ತಬ್ಧನಾಗು ವೀರಭದ್ರ. ಕುಂಬಾರನ ಕುಲದಿಂ ಶೋಭಿತವಾದ ಅನೇಕ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಅವುಗಳನ್ನು ಕೋಪದಿಂದ ಬಡಿದರೆ ಬ್ರಹ್ಮಾಂಡಗಳು ಹಾಳಾಗುವು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ದೂರ್ಜನೆ ಹದಾರಿಂದ ಬಂದಿದ್ದ ದುರ್ಭೇದ ಶರಣ ಭಕ್ತಿಯನ್ನು ಹಿಂದಿಟ್ಟು ಮರಣದ ಮೃತ್ಯು ದೇವಿಯನ್ನು ಬಯಸುತ್ತಿರುವ ಆ ಮದೋನ್ಮತ್ತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವನ ಶಬ್ದವನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ಅವನ ಆತ್ಮದ ರಕ್ತವನ್ನು ಡಾಕಿನಿಯರಿಗೆ ಎರೆಯಬೇಕಾಗುತ್ತದೆ. ರುಂಡವನ್ನು ಕತ್ತರಿಸಿ ವೈತರುಣಿಯ ಮೊದಲಾದ ಭಯಂಕರವಾದ ನರಕ ಕೂಪದಲ್ಲಿ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿಯಾದ ಮದಾಂಧನನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಅತಿಗಳಿಯಬೇಡ ವೀರೇಶ. ಅವನು ಅಪ್ರತಿಮ ಪರಾಕ್ರಮಿ. ಬಲ್ಲಿಗನಾದ ಭೃಗು ಋಷಿಯೊಡನೆ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾರಣ ಮಹಾಯಜ್ಞವನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ಅನುಮತಿಯನ್ನು ಕೊಡಬೇಕೆಂದು ಬೇಡಿದೆನು. ಆಗಲಿ ವಿಜಯ್ ಭವ. ನಂದೀಶ್ವರ, ವೀರಭದ್ರನಿಗೆ ಸಹಾಯಕನಾಗು. ಮಹಾರಾಜ್ಞೆ. ರಣರಂಗದೆ ದಕ್ಷಿಣ ಶಿರವ ರಣರಂಗದ ದಕ್ಷಿಣ ಶಿರವ ಹಣಿ ಹಣಿದು ವಿಜಯಲಕ್ಷ್ಮಿಯ ಕರವ ಪಿಡಿವೆ. ದಡಿ ದಣಿದು ಒಯ್ದಾಡುವೆನು ದಡಿ ದಣಿದು ಒಯ್ದಾಡುವೆನು. ಫನಿ ಬನ್ನಡೆ ಹಂತದಲ್ಲಿ ಕುಣಿ ಕುಣಿದು ಬಂದಿದ್ದೆನು ಶಿರವ. ಇಲ್ಲ ಬರಲಿ ಪೊಂದಿ ಬರದಿ ಹೋಗಿ ದಕ್ಷ ಶಿರವ ತಲುಪಿದಿವೆ ನಾನು. ಬರದಿ ಹೋಗಿ ದಕ್ಷ ಶಿರವ ಪರಮೇಶ್ವರನ ದಟ್ಟವಾದ ತಪ್ಪಲನ್ನು ಕಳೆದು ಬಂದಂತಾಯಿತು. ಅಲ್ಲಿ ಕಾಣುವುದೇ ಆ ದುರ್ಜಟಿಯ ನೇತ್ರಾಗ್ನಿ ಮಧ್ಯದಲ್ಲಿ ಕವಕವಿಸುತ್ತಿರುವುದ ದಕ್ಷಲೋಕ. ನಡಿ ಸಹೋದರ, ಆ ದಕ್ಷಯಜ್ಞವನ್ನು ಹೊಕ್ಕು. ಬ್ರಹ್ಮಾಂಡ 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 ಪುರಿಗೈತೆ ಹೇಳು ಜನಕ. ವೀರಭದ್ರನೆಂದರೆ ಬ್ರಹ್ಮಾಂಡ ಪುರಿಗೈತೆ ಹೇಳು ಜನಕ. ವೀರಭದ್ರನೆಂದರೆ ಪರಸ್ಪರ ಜನಕ. ಪ್ರಳಯ ರುದ್ರನಂತೆ ವೀರಭದ್ರ ವೀರೇಶನ ಆಕ್ರೋಶಕ್ಕೆ ಚಿತ್ರದಿಂದ.
ಬ್ರಹ್ಮಾಂಡ ಕುಡಿಗೈತೆ ಹೇಳು ಜನಕ ವೀರಭದ್ರನೆಂದರೆ ಪರಶಿವ ಜನಕ ಬ್ರಹ್ಮಾಂಡ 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 ಕುಡಿಗೈತೆ ಹೇಳು ಜನಕ ವೀರಭದ್ರನೆಂದರೆ ಪರಶಿವ ಜನಕ ವೀರಭದ್ರನೆಂದರೆ ಪರಶಿವ ಜನಕ. ಆಂ ಭೈರವಿ ಶಕ್ತಿಯೇ ನಮಃ ದುರ್ಗಾಯೇ ಸ್ವಾಹ ಹೀಂ ಚಂಡಿಕಾ ಶಕ್ತಿಯೇ ನಮಃ. ಸತ್ಯನಾಗು ನಿಲ್ಲು ಕುಮಾರ, ನಿಲ್ಲು. ಸತ್ಯನಾಗು ಅದಾವರಿಷ್ಟರ ಮಾತು ನಿನ್ನದು. ಎಲ ವಿಕೃತ ವೇಶ್ವಿಯೇ, ನಿನ್ನನ್ನು ನೋಡಿದರೆ ಹಸುಳೆಯಂತೆ ಕಾಣುತ್ತಿರುವೆ. ನೀನಾರು ಕುಮಾರ? ನಿನಗೇಕೆ ನಿನಗೇಕೆ ಆ ಸುವೇಕದ ವಿಚಾರ ಆ ಸಾಕು ಬಾಯಿ ಮುಚ್ಚು. ದಿಗ್ದರ್ಶಕ, ಅದಾವ ನಿಷ್ಠೂರದ ಮಾತು ನಿನ್ನದು. ನಿಷ್ಠುರವೇನು ದಕ್ಷ ಬ್ರಹ್ಮ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರು ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸುವ ಅಜ್ಞಾನಿ. ದಕ್ಷ ಬ್ರಹ್ಮ ಮರವನ್ನು ಕಡಿದು ರೆಂಬೆಯು ಮೈ ಮೇಲೆ ಬೀಳುವುದೆಂದು ತಿಳಿಯದೆ ಮರದಡಿಯಲ್ಲಿ ನಿಂತು ಅವಿವೇಕಿಯಾಗಬೇಡ. ನಂದೀಶ್ವರ, ಸತಿಯನ್ನು ಯಜ್ಞಕ್ಕೆ ಆವಿರ್ಭಾಗವನ್ನಾಗಿ ಮಾಡಿ ಓಡಿ ಹೋದ ಷಂಡ, ನಿನ್ನಂತ ಹೃದಯೇನರಿಗಿಲ್ಲ ಈ ದಕ್ಷ ಯಜ್ಞದಲ್ಲಿ ಸ್ಥಾನ. ಹೊರಡು. ಭೃಗು, ಸಾಕು ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತವು ಮುಂದೆ ನಿನಗೆ ಗೊತ್ತಾಗುವುದು. ಧೂರ್ತ, ಯಾರಿಂದ ನಿನಗೆ ನಿನ್ನಿಂದ ನನಗೆ ಪ್ರಾಯಶ್ಚಿತ್ತ? ಯಜ್ಞ ದೇವಿಗೆ ನಿನ್ನನ್ನು ಆವಿರ್ಭಾಗವನ್ನಾಗಿ ಮಾಡುವೆನು. ಭೃಗು, ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳದ ಮಾತನಾಡುವೆಯ? ಮನಸ್ಸಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನ ದಂತಗಳಿಗೆ ಪ್ರಾಯಶ್ಚಿತ್ತ ಇದೋ. ವೇಘಾತ, ದಕ್ಷ ಪೂಜೆಯನ್ನು ನಂದಿಸಿದ ನಂದೀಸ, ನಿನ್ನನ್ನು ಸುತ್ತುಗಟ್ಟಿರುವ ಗಣಗಳನ್ನು ಯಜ್ಞ ಭೂತಗಳಿಗೆ ಆವಿರ್ಭಾಗವಾಗಿ ಮಾಡುವೆನು. ಜೈ ಭೈರವಿ. ದಿಗ್ಬಂಧಕ, ಈ ವೀರಭದ್ರನ ಕೋಪಾಗ್ನಿಗೆ ಎದುರಾಂತರಿಲ್ಲ. ಈ ಅಪ್ರತಿಮ ಸೌರಿ ಧನಂಧರನಾದ ದಕ್ಷ ಬ್ರಹ್ಮನು ನಿನ್ನಂತಹ ಹುಲುಕುಮಾರನಿಂದ ಧರ್ಮವನ್ನು ಕೇಳಬೇಕೆ? ವೀರೇಶ, ಈ ದಕ್ಷ ಬ್ರಹ್ಮನ ಕೋಪಾಗ್ನಿಗೆ ಎದುರಾಂತು ನಿಲ್ಲು, ಅಪ್ಪಳಿಸಿ ಬಿಡುತ್ತೇವೆ. ಬಿಡದೆ ಬಡಿವೆ ದುರುಳ್ಳ, ಒಡೆಯುವೆ ಬಿಡದೆ ಬಡಿವೆ ದುರುಳ್ಳ. ಬಿಡದೆ ಬಡಿವೆ ದುರುಳ್ಳ, ಒಡೆಯುವೆ ಬಿಡದೆ ಬಡಿವೆ ದುರುಳ್ಳ. ಉಡನೆ ಕುವರನೆ ಕಡಿಯುತ್ತ ಕಡ್ಗದೆ, ಉಡನೆ ಕುವರನೆ ಕಡಿಯುತ್ತ ಕಡ್ಗದೆ, ಒಡೆಯ ಮಾಡು ಒಡೆಯುವೆ ಬಡವ ಬಿಡದೆ ಬಡಿವೆ ದುರುಳ್ಳ, ಒಡೆಯುವೆ ಬಿಡದೆ ಬಡಿವೆ ದುರುಳ್ಳ. ನಿಲ್ಲು, ಇದಕ್ಕೆ ಸಿದ್ಧನಾಗು. ಸಿದ್ಧರಾಗು. ಪ್ರತ್ಯಕ್ಷನಾಗು ಪರಮೇಶ್ವರ. ನಿನ್ನ ಸಾಹಸಕ್ಕೆ ಮೆಚ್ಚಿದನು ವೀರಭದ್ರ ಕುಮಾರ. ಈ ದಕ್ಷ ಬ್ರಹ್ಮನ ಶಿರಸ್ಸಲ್ಲಿ ಪರಮೇಶ್ವರ, ನನ್ನ 32 ಆಯುಧಗಳ ರಭಸಕ್ಕೆ ಚೈತನ್ಯವಾದ ಶಿರಸ್ಸು ಯಜ್ಞಕುಂಡಕ್ಕೆ ಬಿದ್ದು ಆಹುತಿ ಆಯಿತು. ನಿನ್ನ ಸಾಹಸಕ್ಕೆ ಮೆಚ್ಚಿದೆನು ಬ್ರಹ್ಮದೇವ. ಯಜ್ಞದ ಪೂರ್ಣಾವತಿಗಾಗಿ ತಂದಿರುವ ಮೇಷದ ಶಿರಸ್ಸನ್ನು ಕಡಿದು ಈ ದಕ್ಷ ಬ್ರಹ್ಮನ ರುಂಡಕ್ಕೆ ಜೊತೆಯಾಗಿ ಜೋಡಿಸು. ದಕ್ಷಿಣ
ಸಾಕು ಸಾಕು. ಹೇ ಜಗದೀಶ್ವರ, ನಿನ್ನನ್ನು ನನ್ನ ಜಾಮೋದನೆಂದು ಭಾವಿಸಿ ಬಾಯಿಗೆ ಬಂದಂತೆ ಹರಗಿದ ನನ್ನ ಅನಂತ ಅಪರಾಧಗಳನ್ನು ಮನ್ನಿಸು ದೇವ. ಏ ದಯಸಿಕ್ಕರ, ನಾನು ಕಾಲಲ್ಲಿ ಕಣ್ಣೊಂದಿ ನಾನೇ ಶಿವನೆಂದು ಮೆರೆದು ಅಹಂಕರಿಸಿ ನನ್ನ ಪ್ರಾಯಶ್ಚಿತ್ತ ಮನ್ನಿಸಬೇಕೆಂದು ಬೇಡುವೆನು. ನಿಮ್ಮೆಲ್ಲರಿಗೂ ಅಭಯವನ್ನಿತ್ತಿರು. ನೀವೆಲ್ಲರೂ ಸುಖಿಯಾಗಿರಿ. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಭವವೇದ ಸಾರ ಸದಾ ನಿರ್ವಿಕಾರ ಭವವೇದ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಲೋಕಪಾಲ ನಮೋ ನಾಗಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಮುಡುಕು ತೆರೆಯ ಈಶ ಕಪಾಲ ಕಾಶಿ ವಿಶ್ವನಾಥ ದಯ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಸಾಂಬ ಜೈ ನಮ ಪಾರ್ವತೀಪತಿ ಹರ ಮಹಾದೇವ್ ಅಲಕ್ ನಿರಂಜನ ಗುರುಮಲ್ಲೇಶ್ವರ ಮಹಾಪ್ರಭು ಶ್ರೀಮನ್ನಿರಂಜನ ಭಿಕ್ಷೇಶ್ವರ ಮಹಾಸ್ವಾಮಿ ಜೈಪರ ಬಸವಾದಿ ಗುಮ್ಮತರ ಪಾದಕ್ಕೆ ಜೈಪರ ಶ್ರೀ ರಾಮಾಂಬಿಕ ಕಲಾ ಸಂಘಕ್ಕೆ ಶ್ರೀ ಶಿವರಾತ್ರೇಶ್ವರ ಕಲಾ ಸಂಘಕ್ಕೆ ಶ್ರೀ ನಂಜುಂಡೇಶ್ವರ ಕಲಾ ಸಂಘಕ್ಕೆ